ಪ್ರಾಣಿಗಳಲ್ಲಿ ಆಕಳಿಕೆ ಇದರ ಬಗ್ಗೆ ನಾವು ಒಂದಿಷ್ಟು ವಿಷಯವನ್ನು ಇವತ್ತು ಗಮನಿಸಿದ್ದೇವೆ. ಯಾಕೆ ಬರುತ್ತೆ ಆಕಳಿಕೆ? ಆಕಳಿಕೆ ಮನುಷ್ಯರಲ್ಲಿ ಅತ್ಯಂತ ಸಾಮಾನ್ಯ, ಆದರೆ ಪ್ರಾಣಿಗಳಲ್ಲಿ ಇದು ಎಷ್ಟರ ಮಟ್ಟಿಗಿದೆ, ಅವು ಆಕಳಿಸ್ತವೆಯೇ, ಆಕಳಿಸ್ತಾ ಇದ್ದರೆ ಅದರ ಒಂದು ರೂಪ ಹೇಗೆ ಇತ್ಯಾದಿಗಳನ್ನು ಒಂದಿಷ್ಟು ಆಸಕ್ತಿದಾಯಕ ವಿಷಯ ಇದ್ದಾವೆ, ಅವುಗಳನ್ನು ನೋಡೋಣ. ನಮಗೆಲ್ಲ ಏನಾಗುತ್ತೆ, ಮಧ್ಯಾಹ್ನದ ನಂತರ ಏನೇ ಇದ್ರೂ ಸಹಿತ ಕಣ್ಣುಗಳೆಲ್ಲ ಕಿರೋದಾಗ್ತಾ ಬರುತ್ತೆ, ಮೆದುಳಿಗೆ ಮಬ್ಬು ಆವರಿಸಿದಾಗುತ್ತೆ, ಬಾಯಿ ತಾನಾಗಿಯೇ ತೆರೆದುಕೊಳ್ಳುತ್ತೆ ಮತ್ತು ಆಕಳಿಕೆ ಬರುತ್ತೆ. ಹೀಗೆ ನಾಯಿ, ಬೆಕ್ಕಿ ಇತ್ಯಾದಿ ಅನೇಕ ಪ್ರಾಣಿಗಳು ಸಹಿತ ನಮ್ಮ ಸುತ್ತಮುತ್ತಲ ಇರುವಂತಹ ಈ ಪ್ರಾಣಿಗಳು ಆಕಳಿಸುವುದನ್ನು ನೀವು ಇಲ್ಲಿ ಗಮನಿಸಿರ್ಬೋದು. ಈ ಪ್ರಾಣಿಗಳು ಆಕಳಿಸುವುದು ಯಾಕೆ ಅಂತ ಒಂದಿಷ್ಟು ವಿಷಯವನ್ನು ತಿಳ್ಕೊಳ್ಬೇಕು. ಏಕೆಂತಂದರೆ ಆಕಳಿಕೆ ಎಂಬುದು ನಮ್ಮ ಬಾಯಿಯನ್ನು ತೆರೆಯುವುದು, ಬಾಯಿಯಿಂದ ಗಾಳಿಯನ್ನು ಒಳಕ್ಕೆ ತೆಗೆದುಕೊಳ್ಳುವುದು, ದವಡೆ ಮೇಲೇರುವುದು ಮತ್ತು ಕಿವಿಗಳನ್ನು ವಿಸ್ತರಿಸುವುದು, ಶ್ವಾಸಕೋಶವನ್ನು ಗಾಳಿಯಿಂದ ತುಂಬುವುದು ಮತ್ತು ಗಾಳಿಯನ್ನು ಹೊರಕ್ಕೆ ಬಿಡುವುದು. ಈ ಎಲ್ಲ ಪ್ರಕ್ರಿಯೆಗಳನ್ನು ಒಂದಾದ ನಂತರ ಒಂದು ಅಥವಾ ಜೊತೆಗೆ ಇದು ಸಹಿತ ಇರುತ್ತೆ. ಇಲ್ಲೊಂದು ನಾಯಿ ಆಕಳಿಕೆಯನ್ನು ಮಾಡೋದನ್ನು ನೀವು ನೋಡಬಹುದು. ಹೇಗೆ ಅದು ಆಕಳಿಕೆಯನ್ನು ಮಾಡುತ್ತೆ? ಮೊದಲು ಬಾಯಿಯನ್ನು ತೆಗೆದುಕೊಂಡು ಬಿಟ್ಟು ಗಾಳಿಯನ್ನು ಒಳಗೆ ತೆಗೆದುಕೊಳ್ತವೆ, ನಂತರ ತುಂಬ ದವಡೆಗಳನ್ನು ತೆಗೆದುಕೊಳ್ತವೆ, ಕಿವಿಗಳನ್ನು ತುಂಬ ವಿಸ್ತರಿಸಿಕೊಳ್ತವೆ, ಶ್ವಾಸಕೋಶವನ್ನು ಗಾಳಿಯಿಂದ ತುಂಬಿಕೊಳ್ಳೋದು ಮತ್ತು ಗಾಳಿಯನ್ನು ಹೊರಕ್ಕೆ ಬಿಡೋದು. ಇವೆಲ್ಲವೂ ಸಹಿತ ಪ್ರಕ್ರಿಯೆಗಳು ಏನಿರ್ತವೆ ಅಂತಂದರೆ ಈ ಆಕಳಿಕೆಯಲ್ಲಿ ಬಹಳ ಸಾಮಾನ್ಯ. ಹಾಗಿದ್ರೆ ಕಾರಣ ಏನು ಆಕಳಿಕೆ? ಈ ನಾಯಿಗಳು ತುಂಬ ಜಾಸ್ತಿ ಆಕಳಿಕೆಯನ್ನು ಮಾಡೋದನ್ನು ನೀವೆಲ್ಲ ಗಮನಿಸಿರ್ಬೋದು. ಆದರೆ ಈ ಪ್ರಾಣಿಗಳಲ್ಲಿ ಇರುವಂತಹ ಆಕಳಿಕೆಯ ವೈಜ್ಞಾನಿಕ ಕಾರಣ ಅಷ್ಟು ಖಚಿತವಾಗಿ ತಿಳಿದಿಲ್ಲ. ಒಂದಿಷ್ಟು ಇದಕ್ಕೆ ದೈಹಿಕ ಮತ್ತು ಮಾನಸಿಕ ಕಾರಣ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಒಂದಿಷ್ಟು ನಿದ್ರೆ ಕಡಿಮೆ ಆಗೋದು, ನಿದ್ರೆಯ ಅಸ್ವಸ್ಥತೆಗಳು, ಖಿನ್ನತೆ ಅಥವಾ ಔಷಧಿಯ ಅಡ್ಡಪರಿಣಾಮಗಳು ಮತ್ತು ತುಂಬ ಜಾಸ್ತಿ ಹಸಿವಾದಾಗ ಅಥವಾ ದಣಿವಾದಾಗ ಅದು ಸಹಿತ ಆಕಳಿಕೆ ಬರುತ್ತೆ. ಆಯಾಸ ಮತ್ತು ಬೇಸರಗಳು ಆಕಳಿಕೆಯನ್ನು ಉಂಟು ಮಾಡ್ತವೆ. ಯಾವುದೇ ಒಂದು ವಿಷಯದ ಬಗ್ಗೆ ನಮಗೆ ಬೇಸರ ಆದಾಗ ಆಕಳಿಕೆ ಆಗುತ್ತೆ. ಹಾಗೆಯೇ ಪ್ರಾಣಿಗಳಿಗೂ ಸಹಿತ ಇದೇ ರೀತಿ ಆಕಳಿಕೆ ಬರುತ್ತೆ ಅಂತ ಹೇಳಲಾಗಿದೆ. ಈ ಪ್ರಾಣಿಗಳಲ್ಲಿ ಆಕಳಿಕೆ ಯಾಕೆ ಬರುತ್ತೆ ಅಥವಾ ಮನುಷ್ಯರಿಗೆ ಯಾಕೆ ಬರುತ್ತೆ ಅಂತಂದಾಗ, ಆಕಳಿಸುವುದರಿಂದ ಏನಾಗುತ್ತೆ ಅಂತಂದರೆ ರಕ್ತದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚಾಗಿ ತಕ್ಷಣ ಅದು ಒಂದು ಚೇತರಿಕೆ ಸಾಧ್ಯ. ಆಕಳಿಸಿದಾಗ ಮಿದುಳು ಏನು ಮಾಡುತ್ತೆ ಅಂತಂದರೆ ಡೋಪಮೀನ್ ಎಂಬ ಒಂದು ರಾಸಾಯನಿಕವನ್ನು ಏನು ಮಾಡುತ್ತೆ, ವಿಸರ್ಜನೆಯನ್ನು ಮಾಡುತ್ತೆ. ಡೋಪಮೀನ್ ಅಥವಾ ಬಿಡುಗಡೆ ಮಾಡುತ್ತೆ. ಡೋಪಮೀನ್ ರಾಸಾಯನಿಕ ಅದರಲ್ಲಿ ಬಿಡುಗಡೆ ಆಗುತ್ತೆ. ಆಗ ಆಕಳಿಕೆ ಬರುತ್ತೆ ಅಂತ. ಆಕ್ಸಿಜನ್ ಮಟ್ಟ ತುಂಬ ಕಡಿಮೆ ಹೋದಾಗ ಏನಾಗುತ್ತೆ, ಮೆದುಳಿಗೆ ಒಂದು ಸಂದೇಶ ಹೋಗುತ್ತೆ, ಅದನ್ನು ತಕ್ಷಣಕ್ಕೆ ಜಾಸ್ತಿ ಮಾಡ್ಕೊಳ್ಳೋದು ಅಂತಂದರೆ ಆಕಳಿಸೋದು. ಆದರೆ ಉಸಿರಾಟನೇ ಯಾಕೆ ಜಾಸ್ತಿ ಆಗಲ್ಲ ಅನ್ನೋದಕ್ಕೆ ಉತ್ತರ ಇಲ್ಲ. ಸೆರೋಟೋನಿನ್ ಅಂಶ ಮೆದುಳಲ್ಲಿ ಕಡಿಮೆ ಆದಾಗ ಸಹಿತ ಆಕಳಿಕೆ ಬರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ತುಂಬ ಈ ಖಿನ್ನತೆ ಬಂದಾಗ ಅಥವಾ ಡಿಪ್ರೆಷನ್ ಬಂದಾಗ ಏನಾಗುತ್ತೆ ಅಂತಂದರೆ ತುಂಬ ಆಕಳಿಕೆ ಬರುತ್ತೆ. ಆಕಳಿಕೆ ಸೆರೋಟೋನಿನ್ ಅಂಶ ತುಂಬ ಕಡಿಮೆ ಆದಾಗಲೂ ಸಹಿತ ಬಹಳ ಸಾಮಾನ್ಯವಾಗಿ ಬರುತ್ತೆ ಅಂತ ವೈಜ್ಞಾನಿಕ ಸಂಶೋಧನೆಗಳು ಹೇಳ್ತವೆ. ಆಕಳಿಗೆ ಏಕಾಗ್ರತೆಯನ್ನು ಸಾಧಿಸಲು ಅವಶ್ಯ ವಾತಾವರಣ ಮತ್ತು ಮೆದುಳನ್ನು ತನ್ನನ್ನು ತಾನು ಸದಾ ಕ್ರಿಯಾಶೀಲವಾಗಿ ಇರಿಸಿಕೊಳ್ಳಲು ಒತ್ತಾಯಪೂರ್ವಕವಾಗಿ ಪ್ರಯತ್ನಿಸ್ತಾ ಇದೆ ಅಂತ ಅರ್ಥ. ಅಂದರೆ ನಮಗೆ ಆಕಳಿಕೆ ಬರ್ತಾ ಇದ್ದರೆ ಅಥವಾ ಪ್ರಾಣಿಗೆ ಆಕಳಿಕೆ ಬರ್ತಾ ಇದ್ದರೆ ಏಕಾಗ್ರತೆಯನ್ನು ಸಾಧಿಸಲಿಕ್ಕೆ ಈ ಮೆದುಳು ಏನೋ ಪ್ರಯತ್ನ ಪಡ್ತಾ ಇದೆ ಅಂತ ಒಂದರ್ಥ. ಕೆಲವು ಆಸಕ್ತಿದಾಯಕ ವಿಶೇಷಗಳ ಇದ್ದಾವೆ. ಮನುಷ್ಯನ ಆಕಳಿಕೆಯ ಸರಾಸರಿ ಅವಧಿ ಎಷ್ಟಿದೆ ಅಂತಂದರೆ 6 ಸೆಕೆಂಡುಗಳು. ಆನೆಗಳು ತುಂಬ ಉದ್ದದಂತಂದರೆ 2 ನಿಮಿಷ ಆಕಳಿಕೆಯನ್ನು ಅನುಭವಿಸ್ತವೆ. ಗರ್ಭಕೋಶದಲ್ಲಿ ಇರುವಂತಹ ಭ್ರೂಣ 11 ವಾರದ ಸಮಯದಲ್ಲಿ ಅದು ಆಕಳಿಸುತ್ತದೆ. ಸುಮಾರು 60ರಿಂದ 70ರಷ್ಟು ಆಕಳಿಕೆಗಳು ಸಾಂಕ್ರಾಮಿಕ ಅಥವಾ ಸಮೂಹ ಸನ್ನಿ, ಅಂದರೆ ಒಬ್ಬರು ಆಕಳಿಸಿದರೆ ಅನೇಕರು ಆಕಳಿಸ್ತಾರೆ. ಇದು ಸಹಿತ ಒಂದು ಆಸಕ್ತಿದಾಯಕ ವಿಷಯ. ಆನೆಗಳು ತುಂಬ ಜಾಸ್ತಿ ಆಕಳಿಕೆಯನ್ನು ಮಾಡ್ತವೆ ಅಂತ ಹೇಳಲಾಗ್ತಾ ಇದೆ. ತುಂಬ ಜಾಸ್ತಿ ಆಕಳಿಕೆಯನ್ನು ಮಾಡುವು ಆನೆಗಳು. ಅವುಗಳ ಶರೀರದ ಗಾತ್ರಕ್ಕೆ ತಕ್ಕ ಹಾಗೆ ಅದಕ್ಕೆ ಆಮ್ಲಜನಕ ಬೇಕಾಗುತ್ತೆ. ಕಾರಣ ಅವೇನು ಮಾಡ್ತವೆ ಅಂತಂದರೆ ತುಂಬ ಜಾಸ್ತಿ ಸಮಯ ಆಕಳಿಕೆಯನ್ನು ಮಾಡ್ತವೆ. ಒಟ್ಟು ಪ್ರಾಣಿ ಸಮುದಾಯದಲ್ಲಿ ಆಕಳಿಕೆಯನ್ನು ಜಾಸ್ತಿ ಮಾಡುವು ಅಂತಂದರೆ ಪ್ರಾಣಿಗಳು, ಇದು ಆನೆಗಳು ಅಂತಂತ. ಆಕಳಿಕೆ ಒಂದು ಸಾಮಾನ್ಯ, ನಮ್ಮ ಸಂಸತ್ತಿನಲ್ಲಿ ಸಹಿತ ನಾವು ಆಕಳಿಸುವುದನ್ನು ಸಾಮಾನ್ಯವಾಗಿ ಆಕಳಿಸ್ಬೋದು. ಅನೇಕ ರಾಜಕಾರಣಿಗಳ ಸಭೆ ಸಮಾರಂಭಗಳಲ್ಲಿ ಬಹಳ ಜನ ಆಕಳಿಸ್ತಾನೇ ಇರ್ತಾರೆ. ಕಾರಣ ಆಕಳಿಕೆ ಒಂದು ಸರ್ವಸಾಧಾರಣ ಸಹಜವಾದಂತಹ ಒಂದು ಶಾರೀರಿಕ ಪ್ರಕ್ರಿಯೆ. ಆಕಳಿಸಿದಾಗ ಕಣ್ಣಿನಿಂದ ನೀರು ಬರುತ್ತೆ ನಮಗೆ. ಆಗ
ಅದು ಯಾಕೆ ಅಂತಂದರೆ ಈ ಕಣ್ಣೀರಿನ ಗ್ರಂಥಿಯ ಮೇಲೆ ಒಂದಷ್ಟು ಒತ್ತಡ ಬೀಳುವುದು ಸಹ ಕಾರಣ ಅಂತ ಹೇಳ್ತಾರೆ. ಆಕಳಿಸಿದಾಗ ಶ್ರವಣ ಸಾಮರ್ಥ್ಯ ತಾತ್ಕಾಲಿಕವಾಗಿ ಕುಂಠಿತವಾಗುತ್ತಂತೆ. ಅಂದರೆ ಕೇಳೋದು ನಮಗೆ ಈಗ ನಾವೇ ಅನುಭವಿಸಿದರೆ ಆಕಳಿಕೆಯಲ್ಲಿ ನಮ್ಮ ಕೇಳುವಿಕೆ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ಬೇಸಿಗೆ ಕಾಲಕ್ಕೆ ಹೋಲಿಸಿದರೆ ತಂಪು ಕಾಲದ ಚಳಿಗಾಲದಲ್ಲಿ ಆಕಳಿಕೆ ಸ್ವಲ್ಪ ಜಾಸ್ತಿ, ಅದರಲ್ಲೂ ವಾತಾವರಣ ಸ್ವಲ್ಪ ಮಬ್ಬಾಗಿದ್ದರೆ ಅಥವಾ ಮೋಡ ಕೂಡಿದ ವಾತಾವರಣದಲ್ಲಿ ಆಕಳಿಕೆ. ಇನ್ನು ನಾವು ಈ ಪಶುವೈದ್ಯಕೀಯದಲ್ಲಿ ಬಂದಾಗ ನಮ್ಮ ಎಲ್ಲ ಪ್ರಾಣಿಗಳಲ್ಲಿ ಆಕಳಿಕೆ ಯಾಕೆ ಅಂತಂದರೆ, ಒಂದು ಅಂದಾಜಿನಂತೆ 55 ಸಸ್ತನಿಗಳು ಮತ್ತು 46 ಹಕ್ಕಿಗಳ ಪ್ರಭೇದಗಳು ಆಕಳಿಸುವ ಗುಣ ಹೊಂದಿದೆ ಅಂತ ತಿಳಿದು ಬಂದಿದೆ. ಸಸ್ತನಿಗಳಿಂದ ಸರಿ, ಆದರೆ ಹಕ್ಕಿಗಳು ಸಹಿತ ಆಕಳಿಸ್ತವೆ ಅಂತಂದರೆ ಅನೇಕ ಜನಕ್ಕೆ ಆಶ್ಚರ್ಯ ಆಗ್ಬೋದು. ಆನೆ, ನಾಯಿ, ಬೆಕ್ಕು, ಕುದುರೆ, ಆಫ್ರಿಕಾದ ಆನೆ ಅದರಲ್ಲೂ ತುಂಬ ಜಾಸ್ತಿ ಆಕಳಿಸುವ ಪ್ರಾಣಿ, ಚಿಂಪಾಂಜಿ, ಒಂಟೆ, ಗೊರಿಲ್ಲಾ, ಸಿಂಹ, ಚಿರತೆ ಇತ್ಯಾದಿ ಅನೇಕ ಪ್ರಾಣಿಗಳು ಆಕಳಿಸುವ ಸ್ವಭಾವವನ್ನು ಹೊಂದಿದೆ ಅಂತಂದರೆ ಅನೇಕ ಜನಕ್ಕೆ ಆಶ್ಚರ್ಯ ಆಗ್ಬೋದು. ಪ್ರಾಣಿಗಳು ಸಹ ಮನುಷ್ಯರಂತೆ ಒಂದಕ್ಕೊಂದು ನೋಡಿ ಆಕಳಿಸ್ತವೆ, ಅದು ಸಹಿತ ಸಾಂಕ್ರಾಮಿಕ ಅಂತ ವೈಜ್ಞಾನಿಕವಾಗಿ ಹೇಳಲಾಗಿದೆ. ಇಲ್ಲೆಲ್ಲ ನೋಡ್ಬೋದು, ಗಿಳಿಗಳು ಆಕಳಿಸ್ತವೆ, ಗೂಬಿಗಳು ಆಕಳಿಸುವ ಒಂದು ಗುಣವನ್ನು ಹೊಂದಿದ್ದಾವೆ, ಸಿಂಹ ಆಕಳಿಸುತ್ತೆ, ತೋಳ ಆಕಳಿಸುತ್ತೆ, ಅಳಿಲು ಆಕಳಿಸುತ್ತೆ, ಹಾಗೆಯೇ ಕರಡಿಗಳು, ಹಿಮಕರಡಿಗಳು ಆಕಳಿಸ್ತವೆ, ಜಿಂಕೆ ಆಕಳಿಸುತ್ತೆ, ಹಾಗೆಯೇ ಮೊಲಗಳು ಸಹಿತ ಆಕಳಿಸ್ತವೆ ಅಂತ ಹೇಳಲಾಗಿದೆ. ಹಮ್ಮಿಂಗ್ ಹಕ್ಕಿ ಏನಿದೆ ಬಹಳ ಆಕಳಿಸುವ ಹಕ್ಕಿ. ಇದನ್ನು ಈ ಆಕಳಿಕೆಯಿಂದ ಅತ್ಯಂತ ಜಾಸ್ತಿ ನಾವು ನಾಯಿಗಳನ್ನು ನೋಡ್ತೀವಿ. ಈ ಸಸ್ತನಿಗಳಂತೆ ಮೀನುಗಳು ಸಹಿತ ಆಕಳಿಕೆಯಂತಹ ಸ್ವಭಾವವನ್ನು ತೋರಿಸ್ತವೆ ಅಂತ ಹೇಳಲಾಗಿದೆ. ಮನುಷ್ಯ ಸ್ನೇಹಿ ಡಾಲ್ಫಿನ್ಗಳು ಸಹಿತ ಇಲ್ಲಿ ಆಕಳಿಸುವ ಒಂದು ಸ್ವಭಾವವನ್ನು ಹೊಂದಿದ್ದಾವೆ. ಮನುಷ್ಯ ಸ್ನೇಹಿಗಳು ಡಾಲ್ಫಿನ್ಗಳು ಬಹಳ ಸ್ವಾಭಾವಿಕವಾಗಿ ಆಕಳಿಕೆಯನ್ನು ಹೊಂದಿಸ್ತವಂತೆ. ಮೀನುಗಳು ಸಹಿತ ಇಲ್ಲಿ ಆಕಳಿಕೆಯನ್ನು ಹೊಂದ್ತವೆ. ಇದು ಸಹಿತ ಬಹಳ ಸ್ವಾಭಾವಿಕವಾಗಿ ಇರುವಂತಹ ಒಂದು ಪ್ರಕ್ರಿಯೆ. ನಾಯಿಗಳು ಆಕಳಿಸೋದನ್ನು ಎಲ್ಲರೂ ನೋಡಿದ್ದೀವಿ. ಇನ್ನು ಈ ಹಕ್ಕಿಗಳು, ಅದರಲ್ಲೂ ಪೆಂಗ್ವಿನ್ಗಳು ಇತ್ಯಾದಿ ಹಕ್ಕಿಗಳು ಬಹಳ ಸಾಮಾನ್ಯವಾಗಿ ಆಕಳಿಸ್ತವೆ. ಇಲ್ಲಿ ಚಿತ್ರದಲ್ಲಿ ನೀವು ನೋಡಬಹುದು ಅನೇಕ ರೀತಿಯ ಹಕ್ಕಿಗಳು. ನಾಯಿಗಳು ತುಂಬ ಸಹಜವಾಗಿ ಮನುಷ್ಯನನ್ನು ಅವು ಆಕಳಿಸ್ತವೆ. ನೀವು ಆಕಳಿಸಿದರೆ ನಾಯಿಯೂ ಸಹಿತ ಆಕಳಿಸುತ್ತೆ. ಅದು ಬೇಸರವನ್ನು ವ್ಯಕ್ತಪಡಿಸುವ ಒಂದು ವಿಧವೂ ಸಹಿತ ನಾಯಿಗಳಲ್ಲಿ ಆಕಳಿಸಿದೆ. ಆಕಳಿಕೆ ಮತ್ತು ಪ್ರಾಣಿಗಳ ಬುದ್ಧಿವಂತಿಕೆಗೂ ಸಹಿತ ತಳುಕು ಹಾಕಲಾಗಿದೆ. ಆಕಳಿಕೆಯ ಸಮಯ ಜಾಸ್ತಿ ಇದ್ದಂತೆ ಬುದ್ಧಿಮತ್ತೆಯ ಮಟ್ಟ ಮತ್ತು ಮೆದುಳಿನ ಗಾತ್ರ ಸಹಿತ ಜಾಸ್ತಿ ಇರುತ್ತದೆ ಅಂತ ಹೇಳಲಾಗಿದೆ. ಅಂದರೆ ಈ ಆನೆಗಳಲ್ಲಿ ಮೆದುಳಿನ ಗಾತ್ರ ಜಾಸ್ತಿ, ಕಾರಣ ಆಕಳಿಕೆಯ ಸಮಯವೂ ಸಹಿತ ಜಾಸ್ತಿ ಅಂತ ಹೇಳ್ಬೋದು. ಈ ಜಾಸ್ತಿ ಹೊತ್ತು ಆಕಳಿಸುವಂತಹ ಆನೆಯಂತಹ ಪ್ರಾಣಿಗಳು ಏನು ಮಾಡ್ತವೆ, ಈ ಮೆದುಳನ್ನು 4ರಿಂದ 5 kgಯಷ್ಟು ಹೊಂದಿರ್ತವೆ. ದಕ್ಷಿಣ ಆಫ್ರಿಕಾದ ಆನೆಗಳು ಆಕಳಿಸುತ್ತಾ ಒಂದಕ್ಕೊಂದು ಅನುಕರಣೆ ಮಾಡ್ತವೆ. ಅದಲ್ಲದೆ ಸಾಮೂಹಿಕ ಆಕಳಿಕೆ ಗುಂಪೊಂದರ ಪ್ರಾಣಿಗಳು ಸದಾ ಎಚ್ಚರದಿಂದಿರಲು ಮತ್ತು ಬೇಟೆಯಾಡಲು ಸಹಕರಿಸುತ್ತವೆ ಅಂತ ಹೇಳಲಾಗಿದೆ. ಇದೊಂದು ಸಂಶೋಧನೆಯ ಪ್ರಕಾರ ಗುಂಪಿನಲ್ಲಿ ಒಂದು ಆಕಳಿಸಿದರೆ ಅವೆಲ್ಲ ಎಚ್ಚರವಾಗಿದ್ದಾವೆ ಅಂತ ಅರ್ಥ. ನಿದ್ರೆಯಲ್ಲಿ ಆಕಳಿಸುವ ಗುಣವನ್ನು ಯಾವುದೇ ಒಂದು ಪ್ರಾಣಿ ಹೊಂದಿಲ್ಲ ಅಂತ. ನಿದ್ದೆಯಿಂದ ಎದ್ದ ಮೇಲೆ ಮಾತ್ರ ಆಕಳಿಕೆ ಇರುತ್ತೆ. ಕಾರಣ ಈ ಆಕಳಿಕೆ ಏನಿದೆ ಇದು ಬಹಳ ಸಾಮಾನ್ಯವಾಗಿ ಪ್ರಾಣಿಗಳಿಗಿರುವಂತಹ ಒಂದು ನೈಸರ್ಗಿಕ ರಕ್ಷಣಾ ವಿಧಾನ ಅಂತ ಹೇಳಬಹುದು. ಕೆಲವೊಂದು ಜಾತಿಯ ಬಬೂನುಗಳು ಅವುಗಳ ಸಾಮಾಜಿಕ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಆಕಳಿಕೆಯನ್ನು ಅವು ಬಳಸ್ತವೆ. ಸಹಾನುಭೂತಿ, ಅಭಯ, ಸಿಟ್ಟು, ಸಂತಸ ಇವೆಲ್ಲ ಸಾಮಾಜಿಕ ನಡವಳಿಕೆಗಳನ್ನು ವಿವಿಧ ರೀತಿಯ ಆಕಳಿಕೆಯ ಮೂಲಕ ಅವು ವ್ಯಕ್ತಪಡಿಸ್ತವೆ ಅಂತ ಸಂಶೋಧನೆ ಹೇಳುತ್ತೆ. ಆಕಳಿಕೆ ಜಾಸ್ತಿ ಆದಷ್ಟು ಸಹಿತ ಮನುಷ್ಯನ ಭಾವನೆಗಳಿಗೆ ಪ್ರಾಣಿಗಳು ಹತ್ತಿರವಾಗಿವೆ ಅಂತ ಅರ್ಥ. ಚಿಂಪಾಂಜಿ, ಗೊರಿಲ್ಲಾ, ಮಂಗ ಇತ್ಯಾದಿ ಮನುಷ್ಯನಂತೆ ಅವು ಆಕಳಿಸ್ತವೆ. ಕಾರಣ ನಮ್ಮ ಭಾವನೆಗಳಿಗೆ ಅವು ಅತ್ಯಂತ ಹತ್ತಿರವಾಗಿದ್ದಾವೆ. ಹಾಗೆ ನಾಯಿ, ಬೆಕ್ಕು ಇತ್ಯಾದಿ ಪ್ರಾಣಿಗಳು ಸಹಿತ ಬಹಳ ಹತ್ತಿರವಾಗಿರ್ತವೆ, ಮನುಷ್ಯ ಜೊತೆಗೆ ಸಂವೇದಿಯಾಗಿರ್ತವೆ ಅಂತ ಅರ್ಥ. ಈ ಚಿಂಪಾಂಜಿ, ಗೊರಿಲ್ಲಾ, ಮಂಗ ಇತ್ಯಾದಿ ಯಾವ ರೀತಿ ಆಕಳಿಸ್ತವೆ ಎಂಬುದನ್ನು ಒಂದಷ್ಟು ಚಿತ್ರೀಕರಣ ವನ್ಯಜೀವಿ ಛಾಯಾಗ್ರಾಹಕರು ಬಹಳ ಸಹಜವಾಗಿ ಇಲ್ಲಿ ತೆಗೆದಿರ್ತಾರೆ. ಅದಲ್ಲದೆ ಈ ರೀತಿಯ ಖಡ್ಗ ಮೃಗಗಳು ಅಥವಾ ಒಂದಿಷ್ಟು ವನ್ಯ ಮೃಗಗಳು ಅವು ಸಹಿತ ಆಕಳಿಸುವ ಒಂದು ಭಾವನೆಗಳನ್ನು ಹೊಂದಿದ್ದಾವೆ. ಇಷ್ಟೊತ್ತು ನೀವು ಕೇಳಿದಿರಿ, ಇದನ್ನು ಕೇಳಿ ಆಕಳಿಸಿದರೂ ಸಹಿತ ನೀವು ನೈಜವಾಗಿದ್ದೀರಿ ಅಂತ ಅರ್ಥ. ಆಕಳಿಸದೆ ಹೋದರೂ ಸಹಿತ ವಿಷಯ ಆಸಕ್ತಿದಾಯಕವಾಗಿ ಇದೆ ಅಂತ ಅರ್ಥ. ಇಷ್ಟೊತ್ತು ಆಸಕ್ತಿಯಿಂದ ಕೇಳಿ ಆಕಳಿಸದಿದ್ದಕ್ಕೆ ಎಲ್ಲರಿಗೆ ನಮಸ್ಕಾರಗಳು.